ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. ಆಶಾ ಸ್ನಳಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಶೋರ್ಬಾ ಅಥವಾ ಬಿರಿಯಾನಿ ಗ್ರೇವಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇವೆ. ಬಿರಿಯಾನಿ ಗ್ರೇವಿ ಅಂದರೆ ಬಿರಿಯಾನಿ ಜೊತೆಗೆ ಹೋಟ್ಲಲ್ಲಿ ಸರ್ವ್ ಮಾಡ್ತಾರಲ್ವ, ಅದು ಬಿರಿಯಾನಿ, ಜೀರಾ ರೈಸ್, ಫ್ರೈಡ್ ರೈಸ್ ಎಲ್ಲದರ ಜೊತೆಯಲ್ಲಿ ಸರ್ವ್ ಮಾಡುವಂಥ ಗ್ರೇವಿ. ಶೋರ್ಬಾ ಮಾಡಲಿಕ್ಕೆ ನಮಗೆ ಒಂದು 2-3 ಈರುಳ್ಳಿ, 2 ಟೇಬಲ್ ಸ್ಪೂನಷ್ಟು ನೆಲಗಡಲೆ, 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ. ಇದು ಒಣ ಕೊಬ್ಬರಿ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂದರೆ ಹಸಿ ಕೊಬ್ಬರಿ ಆದರೆ ಒಂದು ಸ್ವಲ್ಪ ಹುರಿ, ಸ್ವಲ್ಪ ಜಾಸ್ತಿ ಹುರಿಬೇಕಾಗ್ತದೆ. ನನ್ನ ಹತ್ರ ಇವತ್ತು ಹಸಿ ಇರೋದು, ಹಾಗಾಗಿ ಹಸಿ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಯಾವುದಿದೆ ಅದು ಹಾಕ್ಕೊಂಡು ಮಾಡಿ. ಆಮೇಲೆ ಮಸಾಲೆಯಲ್ಲಿ 1/4 ಟೀಸ್ಪೂನ್ ಅರಿಶಿನ, 1/4 ಟೀಸ್ಪೂನ್ ಮೆಣಸಿನ ಹುಡಿ, ಇದು ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, 1 ಟೀಸ್ಪೂನ್ ಜೀರಿಗೆ, ರುಚಿಗೆ ಉಪ್ಪು, 1 ಟೀಸ್ಪೂನಷ್ಟು ಕೊತ್ತಂಬರಿ ಹುಡಿ, 1 ಟೀಸ್ಪೂನಷ್ಟು ಗರಂ ಮಸಾಲ, 1/4 ಟೀಸ್ಪೂನಷ್ಟು ಜೀರಿಗೆ ಹುಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನೆಲಗಡಲೆಯನ್ನು ಎಣ್ಣೆ ಹಾಕದೇನೆ ಗರಿಗರಿ ಆಗುವಷ್ಟು ಬೇಯಿಸ್ಕೊಳ್ಬೇಕು. ಇದು ಸಿಪ್ಪೆ ತೆಗಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹುರಿಬೇಕು ಇದನ್ನು ನೋಡಿ. ಇದೀಗ ಸಿಪ್ಪೆ ಹೋಗ್ತಾ ಇದೆ, ಸಾಕಿದು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ವ. ಈಗ ಅದೇ ಬಾಣಲೆಗೆ ಬಿಳಿ ಎಳ್ಳನ್ನು ಹಾಕಿ ಚಟ ಚಟ ಎಳ್ಳುವರೆಗೆ ಹುರಿಸಿಕೊಳ್ಳುವ. ಎಳ್ಳು ಸಿಡಿಲಿಕ್ಕೆ ಶುರುವಾಯಿತು, ಇದನ್ನು ಕೂಡ ಪ್ಲೇಟಿಗೆ ಹಾಕ್ಕೊಳ್ವ. ನಾನೀಗ ಹಸಿ ತೆಂಗಿನಕಾಯಿ ಹಾಕ್ತಾ ಇರೋದ್ರಿಂದ 1 ಟೀಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ನೀವು ಡ್ರೈ ಹಾಕೋದಾದರೆ ಎಣ್ಣೆ ಬೇಡ, ಹಾಗೆ ಹುರಿದ್ರಾಯಿತು. ಕೊಬ್ಬರಿಯನ್ನು ಕೂಡ ಎಳ್ಳಿನ ಜೊತೆಗೆ ಹಾಕ್ಕೊಳ್ಳಿ. ಈಗ ಪುನಃ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಉದ್ದಕ್ಕೆ ಹೆಚ್ಚಿಟ್ಟ ಈರುಳ್ಳಿಯನ್ನು ಫ್ರೈ ಮಾಡಿಕೊಳ್ಳುವ. ಇದರಲ್ಲಿ 1/2 ಈರುಳ್ಳಿ ನಾವು ಪೇಸ್ಟ್ ಮಾಡೋದು ಸೇರಿಸ್ಕೊಳ್ತೇವೆ, 1/2 ಈರುಳ್ಳಿ ಕೊನೆಗೆ ಗ್ರೇವಿಯ ಕೊನೆಗೆ ಹಾಕ್ಕೊಳ್ಳುವ. ಮಿಕ್ಸಿ ಜಾರಿಗೆ ಹುರಿದ ನೆಲಗಡಲೆ, ಎಳ್ಳು, ಕೊಬ್ಬರಿ, ಹಾಗೂ ಹುರಿದ 1/2 ಈರುಳ್ಳಿ, 1/2 ಹಾಗೆ ತೆಗೆದಿಟ್ಕೊಳ್ಳಿ. ಇದನ್ನು ಈಗ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಳುವ. ಇದಿಷ್ಟು ಪೇಸ್ಟ್ ಆದರೆ ಸಾಕು. ದಪ್ಪ ತಳದ ಪ್ಯಾನ್ ಇಟ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಸಾಸಿವೆ ಎಣ್ಣೆ ಹಾಕಿ. ಎಣ್ಣೆ ನೀವು ಉಪಯೋಗಿಸುವಂಥದ್ದು ಯಾವುದು ಬೇಕಾದರೂ ಹಾಕ್ಬೋದು, ಇಂಥದ್ದೇ ಅಂತೇಳಿ ಏನಿಲ್ಲ. ಎಣ್ಣೆ ಬಿಸಿ ಆಯಿತು. ಜೀರಿಗೆ ಸಿಡಿತಾ ಇದ್ದ ಹಾಗೆ ಟೊಮೆಟೊವನ್ನು ಮೆತ್ತಗಾಗುವವರೆಗೆ ಫ್ರೈ ಮಾಡಿ. ಒಮ್ಮೆ ಟೊಮೆಟೊ ಫ್ರೈ ಆಗ್ತಾ ಇದ್ದ ಹಾಗೆ ನಾವು ರುಬ್ಬಿಟ್ಕೊಂಡಿದ್ದೇವಲ್ವ ಆ ಪೇಸ್ಟನ್ನು ಅದಕ್ಕೆ ಸೇರಿಸಿ ಹಸಿ ವಾಸನೆ ಹೋಗೋವರೆಗೆ ಸರಿಯಾಗಿ ಫ್ರೈ ಮಾಡಿಕೊಳ್ಳಿ. ಒಂದು 2-3 ನಿಮಿಷ ಬೇಕಾಗ್ತದೆ ಅದಕ್ಕೆ. ಸಣ್ಣ ಉರಿಯಲ್ಲೇ ಮಾಡಿ, ಇಲ್ಲದಿದ್ದರೆ ಅಡಿ ಕೂತ್ಕೊಳ್ತದೆ. ಎಳ್ಳು ನೆಲಗಡಲೆ ಎರಡು ಕೂಡ ಅಡಿ ಕೂತ್ಕೊಳ್ಳುವಂತಹ ವಸ್ತು. ಇದೀಗ ಫ್ರೈ ಆಯಿತು, ಎಣ್ಣೆ ಸೈಡಿಂದ ನೋಡಿ ಎಣ್ಣೆ ಬಿಡಲಿಕ್ಕೆ ಶುರು ಆಯಿತು. ಇದು ಈಗ ಮಸಾಲೆಗಳನ್ನು ಸೇರಿಸುವ. ಮೆಣಸಿನ ಹುಡಿ ಹಾಗೂ ಅರಿಶಿನ ಹುಡಿ, ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ ಹಾಗೂ ಗರಂ ಮಸಾಲ, ಇವಿಷ್ಟನ್ನು 1 ನಿಮಿಷ ಬಾಡಿಸಬೇಕು. ಈಗ ಇದಕ್ಕೆ 4 ಕಪ್ಪಷ್ಟು ನೀರು ಹಾಕ್ತಾ ಇದ್ದೇನೆ. 4 ಕಪ್ ಯಾಕೆ ಅಂದರೆ ನೆಲಗಡಲೆ ಹಾಗೂ ಎಳ್ಳು ಎರಡೂ ಗ್ರೇವಿಯನ್ನು ಮಂದ ಮಾಡ್ತದೆ, ಅದಕ್ಕೋಸ್ಕರ. ಅದು ಈಗ ನೀರಂತ ಅನ್ನಿಸ್ಬೋದು, ಒಂದು 3-4 ನಿಮಿಷ ಕುದಿಸಬೇಕಿದ್ದನ್ನು. ಕುದಿಸಿದಾಗ ಅದು ಗಟ್ಟಿಯಾಗ್ತದೆ, ಹಾಗಾಗಿ ಈಗ ಮೊದಲಿಗೆ ಫಸ್ಟಿಗೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ನಾವಿನ್ನು ಉಪ್ಪು ಹಾಕಲಿಲ್ಲ, ಇದು ಒಮ್ಮೆ ಕುದಿ ಬರಲಿ ಆಮೇಲೆ ಉಪ್ಪು ಸೇರಿಸ್ಕೊಳ್ಳುವ. ಇದೀಗ ಕುದಿಯಲಿಕ್ಕೆ ಶುರುವಾಯಿತು, ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಒಮ್ಮೆ ಇದು ಕುದಿಯಲಿಕ್ಕೆ ಶುರುವಾದರೆ ಉರಿ ಸಣ್ಣ ಮಾಡಿ ಆಮೇಲೆ 4-5 ನಿಮಿಷ ಇದು ಬೇಯಿಸಬೇಕು.
ಉಪ್ಪು ಹುಳಿ ಖಾರ ಎಲ್ಲ ನೋಡ್ಕೊಳ್ಳಿ. ಈ ಹಂತದಲ್ಲಿ ಬೇಕು ಅಂತಾದರೆ ಸೇರಿಸ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಹುಳಿ ಇಷ್ಟಪಡೋರಂತಾದರೆ ಈ ಹಂತದಲ್ಲಿ ಇದಕ್ಕೆ ಒಂದು ಟೀಸ್ಪೂನಷ್ಟು ಹುಣಸೆ ಹಣ್ಣು ಪಲ್ಪ್ ಸೇರಿಸ್ಬೋದು. ಆಮೇಲೆ ಸಿಹಿ ಇಷ್ಟಪಡೋರು ಅಂತಾದರೆ ಒಂದು ಅರ್ಧ ಟೀಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಬೋದು. ನಾನಿಲ್ಲಿ ಅದು ಯಾವುದನ್ನು ಹಾಕ್ತಿಲ್ಲ, ನನಗೆ ಹಾಕಿದ ಟೊಮೆಟೊವೇ ಹುಳಿ ಇದೆ, ಹಾಗಾಗಿ ಅದ್ಯಾವುದು ಸೇರಿಸ್ತಾ ಇಲ್ಲ. ಮತ್ತು ಸಿಹಿ ನಮ್ಮಲ್ಲಿ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ಬೆಲ್ಲ ಹಾಕ್ತಾ ಇಲ್ಲ ನಾನು. ಇಲ್ಲ ಸ್ವಲ್ಪ ಕ್ರೀಮ್ ಇದ್ದರೆ ಕ್ರೀಮ್ ಕೂಡ ಸೇರಿಸ್ಕೊಳ್ಬೋದು. ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂತು. ಈಗ ನಾವು ಹುರಿದಿಟ್ಟ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಕೂಡ ಈ ಈರುಳ್ಳಿ ಬಾಯಿಗೆ ಸಿಗೋದು ಬೇಡ ಅಂತ ಇರುವವರು ಇದನ್ನು ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಆವಾಗ ಪೇಸ್ಟ್ ಮಾಡುವಾಗ ಎಲ್ಲ ಈರುಳ್ಳಿಯನ್ನು ಹಾಕಿದರೆ ಆಯಿತು. ಈರುಳ್ಳಿ ಹಾಕಿ ಒಂದೆರಡು ನಿಮಿಷ ಕುದಿದ್ರೆ ಸಾಕು ಅದರ ಫ್ಲೇವರ್ ಬಿಟ್ಕೊಳ್ಳಿಕ್ಕೆ, ಹಾಗೂ ಮಸಾಲೆ ಫ್ಲೇವರ್ ಈರುಳ್ಳಿಗೆ ಹೇಳ್ಕೊಳ್ಳಿಕ್ಕೆ. ಮೇಲಿಂದ ಚೂರು ಕಸೂರಿ ಮೇತಿ ಹಾಕ್ತಾ ಇದ್ದೇನೆ. ನಮ್ಮ ಬಿರಿಯಾನಿ ಗ್ರೇವಿ ಅಥವಾ ಶೋರ್ಬಾ ರೆಡಿ ಆಯಿತು. ನೀವು ಟ್ರೈ ಮಾಡಿ ನೋಡಿ ಹೇಗೆ ಆಯಿತು ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.